ಪಾಂಚಾಲಿ, ನಡೆದು ಹೋದ ಘಟನೆಗಳನ್ನು ಅನುದಿನವೂ ನೆನೆದು ಈಗೇಕೆ ಚಿಂತಿಸುತ್ತಿರುವೆ? ನಿನ್ನ ಬಹುದಿನದ ಚಿಂತೆಯು ದೂರವಾಗುವ ಕಾಲ ಸಮೀಪಿಸುತ್ತಿರುವುದು. ಶಾಂತಳಾಗು ದೇವಿ, ಶಾಂತಳಾಗು. ಹೆಣ್ಣು ಬಿಟ್ಟಲ್ಲವೇನಣ್ಣ? ನಿನ್ನ ಹುಚ್ಚುತನದ ಭ್ರಾಂತಿ. ವಿಷದ ಕಜ್ಜಾಯವನ್ನು ತಿನ್ನಿಸಿ ನಮ್ಮ ಇವರನ್ನು ಕೊಲ್ಲಲೆತ್ತಿಸಿದ ಓ ವಿಷಜಂತುವಿನಾನೆ, ನಮಗೆ ಶಾಂತಿ. ಧನದ ಸಭಾ ಮಧ್ಯದಲ್ಲಿ ಪಾಂಚಾಲಿ ನನ್ನ ತೊಡೆಯನ್ನು ಅಲಂಕರಿಸಿ ಎಂದು ತೊಡೆ ತಟ್ಟಿ ಕರೆದನಲ್ಲ ಆ ಕ್ರೂರನ ಮಗ ದುರ್ಯೋಧನ. ಆಗಲೂ ಶಾಂತಿ. ಅರಣ್ಯ ಮೃಗಗಳಿಗೆ 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಕಳೆದವಲ್ಲ, ಆಗಲೂ ಶಾಂತಿ. ಕುರುಕುಲದ ಮರನು ಹೊಲಿಸುವೆನು, ಕುರುಕುಲದ ಮರನು ಹೊಲಿಸುವೆನು. ಅನುಜನೆಂಬುವ ಅಕ್ಕರೆಯಿಲ್ಲದ ಸೊಕ್ಕಿದ ಕುರುಡರ ಕೊಂಡಿಗಳ, ಅನುಜನೆಂಬುವ ಅಕ್ಕರೆಯಿಲ್ಲದ ಸೊಕ್ಕಿದ ಕುರುಡರ ಕೊಂಡಿಗಳ ರಕ್ತಸವೆಲ್ಲವ ಬಚ್ಚಿಸಿ ನ್ಯಾಯ ಬಯಸಗಿದ ರಕ್ತಸರ, ರಕ್ತಸವೆಲ್ಲವ ಬಚ್ಚಿಸಿ ನಮದ ನ್ಯಾಯ ಬಯಸಗಿದ ರಕ್ತಸರ ಲೆಕ್ಕಿಸದೆ ತೊಟ್ಟಡಗಿಸಿ ಮುಕ್ಕಿಸದಿರುವೆನು ನನ್ನದೊಳಗೆ. ಲೆಕ್ಕಿಸದೆ ಸಕ್ಕಡಗಿಸಿ ಮುಕ್ಕಿಸದಿರುವೆನು ನನ್ನದೊಳಗೆ. ಸಭೆಯಳು ಪತ್ನಿಯ ಗರ್ಭದಿ ಜರಿದ, ಸಭೆಯಳು ಪತ್ನಿಯ ಗರ್ಭದಿ ಜರಿದ ದುರ್ಮೂರ್ಖರ ಎಲೆಯನ್ನು ಬಗೆದೆ ಕುರುಕುಲದ ಮರನ್ನು ಹೊಲಿಸುವೆನು. ಕೆರೆಯಿಂದರದು ದುರಹಂಕಾರದಿ, ಕೆರೆಯಿಂದರದು ದುರಹಂಕಾರ ಲೆಕ್ಕರಿಸಿ ಬಲು ಸೊಕ್ಕಿನೆಂದರವ ಕುರುಕುಲದ ಮರನು, ಕುರುಕುಲದ ಮರನು ತೆಗೆದು ಬಡವರು ರಕ್ತಸ್ಥಾನದೊಂದಿಗೆ ನಮ್ಮ ಪಂಥಗಳನ್ನು ಈಡೇರಿಸಿಕೊಳ್ಳದ ಹೊರತು ಶಾಂತಿಯಲ್ಲಿರುವುದಲ್ಲ. ಶಾಂತಿ. ಸಹೋದರ ಭೀಮಸೇನ, ನಿನ್ನ ಹೃದಯದಲ್ಲಿ ಆಗುತ್ತಿರುವ ವೇದನೆಯನ್ನು ನಾನು ಬಲ್ಲೆ. ಶ್ರೀಕೃಷ್ಣ ಪರಮಾತ್ಮರು ನಮ್ಮ ಪಕ್ಷ ವಹಿಸಿದ್ದರೆಂದು ದೂತನು ಸಮಾಚಾರವನ್ನು ತಂದಿರುವುದು. ಇನ್ನೇನು ಅರ್ಜುನನ ಜೊತೆ ಮಹಾಮಹಿಮನದ ಪರಮಾತ್ಮನು ಬರುವ ವೇಳೆ ಆಯಿತು. ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚನ. ಶಾಂತನಾಗು ಸಹೋದರ. ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ನೀಡುವ ಮುರಾರಿಯೇ, ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ನೀಡುವ ಮುರಾರಿಯೇ. ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ನೀಡುವ ಮುರಾರಿಯೇ. ಭಕ್ತರ ಪೊರೆವ ಭಗವಂತನೇ, ಮುಕ್ತಿಯ ನೀಡುವ ಮುರಾರಿಯೇ. ಕರುಣಾನಿಧಿ ಮಾಧವ, ಕಲ್ಯಾಣ ಗುಣ ಮಾಧವ, ಕರುಣಾನಿಧಿ ಮಾಧವ, ನಿತ್ಯ ಕಲ್ಯಾಣ ಗುಣ ಮಾಧವ, ಕರುಣಾ
ಕಂಜದೊಳ ಕಾಂಚ ಮನಮೋಹನ ಕಾರುಣ್ಯ ಗುಣಶೀಲ ನವಚೇತನ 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 ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ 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 ಪರಮಾತ್ಮ ಪಾಂಡುಪುತ್ರರ ಪ್ರಣಾಮಗಳನ್ನು ಸ್ವೀಕರಿಸಿ. ವಿಜಯ ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮರೆಯಾಲಿಸಿ ನಮ್ಮ ಪಕ್ಷ ವಹಿಸಿದೆಯ ದೇವದೇವ, ನೀವು ನಮ್ಮ ಮೇಲಿಡುವ ಪ್ರೀತಿ ಅಪಾರವಾದದ್ದು. ಧರ್ಮನಂದನ, ನನ್ನನ್ನೇಕೆ ಅಷ್ಟೊಂದು ಹೊಗಳುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ತಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ ಪರಮಾತ್ಮ ಅಸ್ಥಿರವಾದ ರಾಜದಾಸಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನೂ ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆತನವೇ ಪ್ರಭು. ಅಂದರೆ ನನ್ನ ಮಾತಿನ ಅರ್ಥ? ಪರಮಾತ್ಮ ಹೋಗನೆ ಸಮರವನಲ್ಲೇನಯ್ಯ ಸಮರವನಲ್ಲೇನಯ್ಯ ಕಮಲಾಸ ಜಲದ ಬುಳಿಯಂತೆ ಸಿರಿಮೋಗ ಅಶ್ವರ ಜಲದ ಬುಳಿಯಂತೆ ಸಿರಿಮೋಗ ಅಶ್ವರ ವಿಮದಲ್ಮಯ ಅಶಾಶ್ವತ ನರ ಜನ್ಮ ವಿಮದಲ್ಮಯ ಅಶಾಶ್ವತ ನರ ಜನ್ಮ. ಪರಮಾತ್ಮ ವಿಮದಲ್ಮಯ ಅಶಾಶ್ವತ ನರ ಜನ್ಮ ಸಮರವನಲ್ಲೇನಯ್ಯ. ಪರಮಾತ್ಮ ದರೆಯದು ರಾತ್ರಿಗೆ ಕಾಳಗ ಬಯಸಿ ನರ ಹತ್ಯೆಗೆ ನಾ ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಂಬುದೇ. ದರೆಯದು ರಾತ್ರಿಗೆ ಕಾಳಗ ಬಯಸಿ ನರ ಹತ್ಯೆಗೆ ನಾ ಗುರಿಯಾಗುವುದೇ ಗುರು ಬಾಂಧವರ ಶವಗಳ ಕಾಂಬುದೇ. ಹೆಣ್ಣು ಒಂದು ಮಣ್ಣಿಗೋಸ್ಕರ ಹೆಣ್ಣು ಒಂದು ಮಣ್ಣಿಗೋಸ್ಕರ ಇದ್ದರು ಒಡಲಾಡಿ ಮಾಡಿದರು. ಹಿಂದೆ ಅನೇಕರು ಒಡಲಾಡಿ ಮಾಡಿದರು. ಭರತ ಭೂಮಿಯನ್ನು ಯಾರಾಡಿದರು ಸರಿ. ಭರತ ಭೂಮಿಯನ್ನು ಯಾರಾಡಿದರು. ಸಮರವನಲ್ಲೇನಯ್ಯ ಕಮಲಾ
ಹಿಮಜಲ್ಮಯ ಅಶಾಶ್ವತ ನರ ಜನ್ಮ ಹಿಮಜಲ್ಮಯ ಅಶಾಶ್ವತ ನರ ಜನ್ಮ ಹಿಮಜಲ್ಮಯ ಅಶಾಶ್ವತ ನರ ಜನ್ಮ ಸಮರವನಲ್ಲೇನಯ್ಯ ಸಮರವನಲ್ಲೇನಯ್ಯ ಯದುವದಿ ಪರಮಾತ್ಮ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಹಿಂದುವೆಂಬ ಹೆಮ್ಮಾರಿಯ ಬಾಯಿಗೆ ತುತ್ತಾಯಿಸಿ ಕಲು ಸೆತೆಯಾದ ಭರತ ಭೂಮಾತೆಯ ಸ್ಥಿರದಲ್ಲಿ ಹೆಪ್ಪುಗಟ್ಟಿದ್ದ ರಕ್ತದ ಕಣಗಳನ್ನು ಆ ದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳು ಕೃಷ್ಣ. ಆದ್ದರಿಂದ ನೀವು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನವಂತೆ ಮಾಡಬೇಕಂದ. ಧರ್ಮನಂದನ, ಸತ್ಪುರುಷ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಪವಿತ್ರವಾಗಬಾರದೆಂಬ ಪವಿತ್ರ ಬೋಧೆ ಇದೆ. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ ಕೃಷ್ಣ. ಮದಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಮದಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ವಂದಿಸಿದರು ನಿಮಗೆ. ತಂದೆ ಪಾಂಡು ಜನಕ ನಾಣೆ ವಂದಿಸಿಬೇಡುವೆ ನಿಮಗೆ. ಮದಿಯ ಕೌರವರಳು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಬೇಡುವುದಕ್ಕೆ ರಾಜ್ಯ ಹೋರಪ್ಪನ ಆಜ್ಞೆಯ ಹೇಳು ಕೃಷ್ಣ. ಹೆಚ್ಚ ಬೇಡುವುದಕ್ಕೆ ರಾಜ್ಯ ಅವರಪ್ಪನ ಆಜ್ಞೆಯ ಶ್ರಮವಹಿಸಿ ದುಡಿದಿಹರೆ. ಶ್ರಮವಹಿಸಿ ದುಡಿದಿಹರೆ. ತಪ್ಪಿದ ಕುರು ರಾಕ್ಷಸರ ಗರ್ಭ ತೀರ್ಪು ಪದೆಯಳು. ತಪ್ಪಿದ ಕುರು ರಾಕ್ಷಸರ ಗರ್ಭ ತೀರ್ಪು ಪದೆಯಳು. ಮದಿಯ ಕೌರವರನ್ನು ತಂದಿ ನಮಗೆ ಸಲ್ಲದು. ತಂದೆ ಪಾಂಡು ಜನಕ ನಾಣೆ ವಂದಿಸಬೇಡುವೆ ನಿಮಗೆ. ತಂದೆ ಪಾಂಡು ಜನಕ ನಾಣೆ ವಂದಿಸಬೇಡುವೆ ನಿಮಗೆ. ಮದಿಯ ಕೌರವರನ್ನು ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ತಂದಿ ನಮಗೆ ಸಲ್ಲದು. ಅಗ್ರಜನ ಒಂದು ದಿನದ ವೇಕದಿಂದಾದ ನಿನ್ನ ನೀವು ನಮ್ಮನ್ನು ಸಾಯುವ ತನಕ ಬಿಟ್ಟಿದ್ದಲ್ಲ. ಹೆಣ್ಮಗಳ ಅಭಿಮತಕ್ಕೆ ಅಗ್ರಜನ ಕೊಟ್ಟು ಧರ್ಮದ ಕಟ್ಟು ನಮ್ಮನ್ನು ಬೃಹದಾಕಾರದ ಕೋಟೆಯಂತೆ ಬಂಧಿಸಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಮಾತೃ ಎಂಬ ಪಾಶವು ನಮ್ಮನ್ನು ಬಂಧಿಸಿದೆ. ಸುಡಬೇಕು ನಮ್ಮ ಹೇಡಿ ಜನ್ಮವನ್ನು. ಭೀಮಸೇನ, ನೀನು ಸಹ ಸಂಧಿಗೆ ಸಮ್ಮತಿಸಿದ್ದೀಯ. ಅರ್ಜುನ, ಅದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನೆಂಬ ಮಮಕಾರದ ಅಗ್ರಜನೆಂಬ ವಾಸುದೇವ ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನೇಕೆ ಸಜೀವವಾಗಿ ಕೊಲ್ಲುವೆ. ಹಾದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ಇಷ್ಟ ಕೇಶಗಳಾದವು. ಅವುಗಳನ್ನು ಆದಷ್ಟು ಬೇಗ ತೊಲಗಿಸಿ ಮುಂಬರಲು ಪ್ರಯತ್ನ ಪಟ್ಟರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಈ ನಮ್ಮ 7 ಜನ್ಮಕ್ಕೆ ಧಿಕ್ಕಾರ. ಅರ್ಜುನ, ನೀನು ಸಹ ಸಂಧಿಗೆ ಸಮಸ್ಯಂತೆಯೇ. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತನ್ನು ಅನುಮೋದಿಸುವರು. ತಂಗಿ ನೃಪದ ನರೇಂದ್ರ ನಂದಿನಿ, ಏಕಮ್ಮ ಮುಖಕ್ಕಿಂದಳಾಗಿ ನಿಂತೆ. ಈ ನಿನ್ನ ಪತಿಗಳ ಅಭಿಪ್ರಾಯ ನಿನಗೂ ಸಹ ಧರ್ಮಸಮ್ಮತ ತಾನೆ? ಅದು ಹೇಗೆ ತಾನೇ ಸಮ್ಮತವಾದೀತಣ್ಣ? ಪತ್ನಿಗಾದ ಅವಮಾನದ ಬಗೆಗಿನ ಲೇಷವೂ ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದೀತಣ್ಣ? ಜನಾರ್ದನ, ವೇಣುಲೀಲಾ ಪ್ರವೀಣ, ಸಿರುಗುಡ್ಡಿ ಬೇಡಿದರು ತೋರದಿ ಹೇಗೆ ಕರು
ಕೃಷ್ಣ ಸಹೋದರಿ, ಅಣ್ಣ, ಜನಾರ್ದನ ವೇಣುಲೀಲಾ ಪ್ರವೀಣ ಕೃಷ್ಣ ಧರ್ಮ ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮಪತ್ನಿಯನ್ನು ಯೂತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಇವರು ಇವರು ನನ್ನ ಪತಿ. ಛೀ! ನಾಚಿಕೆಯಾಗುವುದಿಲ್ಲವೇ ನಿಮಗೆ? ಓಹೋ, ಭೀಮಸೇನ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನವನ್ನು ತಿಂದು ಭಂಡಬಕನನ್ನು ಕೊಂದ ಗಂಡ. ಏಕೆ ನಿಮಗೇಕೆ ಬೇಕು ಈ ಗಧಾದಂಡ? ಅದನ್ನು ಮೂಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕ ಶಾಲೆಗೆ ಹೋಗಿ
ಚಾಲಿ ಛೀ! ನೀವು ನೀವು ನನ್ನ ಪತಿ, ನಾಚಿಕೆಯಾಗುವುದಿಲ್ಲವೇ ನಿಮಗೆ? ಛೀ! ಓಹೋ ಇನ್ನು ತಾವು ಅರ್ಜುನ, ಪಾರ್ಥ, ಕಿರೀಟಿ, ಗಾಂಧೀವಿ, ದಶನಾಮಾಂಕಿತ ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸುರನು ಗೆದ್ದ ಪರಮವೀರ. ಏಕೆ ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಪಾಂಚಾಲಿ ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡು ಹೋಗಿ ಸ್ವಾಮಿ. ನೀವು ನೀವು ನನ್ನ ಪತಿ. ಛೀ! ನಾಚಿಕೆಯಾಗುವುದಿಲ್ಲವೇ ನಿಮಗೆ? ಈ ನಿಮ್ಮಗಳ ಬಾಳಾದರೂ ಏತಕ್ಕಾಗಿ ಬೇಕು? ಈ ನಿಮ್ಮಗಳ ಬಾಳಾದರೂ ಏತಕ್ಕಾಗಿ ಬೇಕು? ನಿಮ್ಮಯ ಬಾಳೆತಕ್ಕೆ, ನಿಮ್ಮಯ ಬಾಳೆತಕ್ಕೆ, ನಿಮ್ಮಯ ಬಾಳೆತಕ್ಕೆ. ದುರುಳದು ಶಾಸನನು ಸೀರೆಯ ಸೆಳೆವಾಗ ಪ್ರಾಣೇಶ್ವರ. ದುರುಳದು ಶಾಸನನು ಸೀರೆಯ ಸೆಳೆವಾಗ, ದುರುಳದು ಶಾಸನನು ಸೀರೆಯ ಸೆಳೆವಾಗ. ದುರುಳದು ಶಾಸನನು ಸೀರೆಯ ಸೆಳೆವಾಗ, ಮಾಡಿದ ಪಂಥವ ಮರೆತಿಹರೆ ನೀವು. ಪ್ರಾಣೇಶ್ವರ. ಮಾಡಿದ ಪಂಥವ ಮರೆತಿಹರೆ ನೀವು. ಪ್ರಾಣೇಶ್ವರ. ಚಾಲಿ ಛೀ! ಪ್ರಾಣೇಶ್ವರ, ಕೋಪವೇ ಸ್ವಾಮಿ? ನನ್ನನ್ನು ನೋಡುವುದಿಲ್ಲವೇ? ಪ್ರಾಣೇಶ್ವರ. ದೇವಿ ಛೀ! ನಿಮ್ಮಯ ಬಾಳೆತಕ್ಕೆ, ನಿಮ್ಮಯ ಬಾಳೆತಕ್ಕೆ, ನಿಮ್ಮಯ ಬಾಳೆತಕ್ಕೆ. ಕರ್ಣನ ಶಿರವ ಧರಿಗಿಡ ಹೂವೆಗೆಂದು, ಪಾಂಚಾಲಿ ಕರ್ಣನ ಶಿರವ ಧರಿಗಿಡ ಹೂವೆಗೆಂದು, ಕರ್ಣನ ಶಿರವ ಧರಿಗಿಡ ಹೂವೆಗೆಂದು. ಪಾಂಚಾಲಿ ಧರಿಗಿಡ ಹೂವೆಗೆಂದು. ಕರ್ಣನ ಶಿರವ ಧರಿಗಿಡ ಹೂವೆಗೆಂದು, ಮಾಡಿದ ಪಂಥವ ಮರೆತಿಹರೆ. ಪಾಂಚಾಲಿ ಪಂಥವ ಮರೆತಿಹರೆ. ಪ್ರಾಣೇಶ್ವರ ಸ್ವಾಮಿ, ನಾಚಿಕೆಯಾಗುವುದಿಲ್ಲವೇ ನಿಮಗೆ? ಛೀ! ಪ್ರಾಣೇಶ್ವರ. ಪ್ರಾಣೇಶ್ವರಿ ಛೀ! ನಿಮ್ಮಯ ಬಾಳೆತಕ್ಕೆ, ನಿಮ್ಮಯ ಬಾಳೆತಕ್ಕೆ, ನಿಮ್ಮಯ ಬಾಳೆತಕ್ಕೆ, ನಿಮ್ಮಯ ಬಾಳೆತಕ್ಕೆ, ನಿಮ್ಮಯ ಬಾಳೆತಕ್ಕೆ. ನಾಡೆ ಆಡೆ ಒಳ್ಳೆ ನಲ್ಲೆ ನಾಡೆ. ದುರುಳದು ಶಾಸನನು ಸೀರೆಯ ಸೆಳೆವಾಗ, ದುರುಳದು ಶಾಸನನು ಸೀರೆಯ ಸೆಳೆವಾಗ, ಮಾಡಿದ ಪಂಥವ ಮರೆತಿಹರೆ ನೀವು. ಮಾಡಿದ ಪಂಥವ ಮರೆತಿಹರೆ ನೀವು. ಪ್ರಾಣೇಶ್ವರ. ಚಾಲಿ ಸ್ವಾಮಿ.
ಆಗುದಿಲ್ಲವೇ ನಿಮಗೆ? ಛೀ ಪ್ರಾಣೇಶ್ವರ, ಛೀ ನಿಮ್ಮಯ ಬಾಳತಗೆ, ನಿಮ್ಮಯ ಬಾಳೆತಗೆ, ನಿಮ್ಮಯ ಬಾಳೆತಗೆ, ನಿಮ್ಮಯ ಬಾಳೆತಗೆ, ನಿಮ್ಮಯ ಬಾಳೆತಗೆ. ಅಣ್ಣ, ಇವರಾರು ನನ್ನ ಪತಿಗಳಲ್ಲವಣ್ಣ, ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪ. ಅಣ್ಣ, ನನ್ನ ಪ್ರತಿಜ್ಞೆ ನೆರವೇರಬೇಕಾದರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಸಂಹರಿಸಿ ಈ ನನ್ನ ಬಿಚ್ಚಿನ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಅಣ್ಣ, ಒಂದು ವೇಳೆ ಇದು ನನ್ನಿಂದ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನೆ. ಸಹೋದರಿ, ಈಗ ಚೆನ್ನ ಆಯಿತು. ಸಹಜ ರೈವರ ಅಭಿಪ್ರಾಯವೇ ಒಂದು, ಈ ದ್ರೌಪದಿಯ ಅಭಿಪ್ರಾಯ ಒಂದು ಅಲ್ಲವೇ ಭೀಮ? ಅವಳು ಹೇಳಿದ್ದನ್ನು ಕೇಳಿದ್ಯಲ್ಲ, ಅದಕ್ಕೆ ನಾನೇನು ಮಾಡಲು ಕೃಷ್ಣ? ಅದಕ್ಕೆ ನೀನೇನು ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದನಷ್ಟೇ. ಅವಳು ಹೇಳಿದ್ದನ್ನು ಕೇಳಿದ್ಯಲ್ಲ ಬಿಡು, ಅದರಿಂದಾಗುವುದು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದಾಗುವ ಪ್ರಯೋಜನವಾದರೆ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದು ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿ ಅರ್ಥನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ ನಾಲ್ವರು ಅವಳಿಗೆ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವ ವಿಧವಾದ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಹಬ್ಬ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗೊಂಡಿಗೆಯ ಬಿಸಿರಾಗ್ತದೆ, ಮಡದಿ ಪಾಂಚಾಲೆಯ ಬಿಡು ನುಡಿಯ ಕಟ್ಟುವನೆನುತ ಗನಗದ ದಂಡದಿ ದುರ್ಯೋಧನನ ತೊಡೆಯ ಕೊಡಿಗುಟ್ಟುವನೆನುತ ನುಡಿದಯೋ ನೀನಂದು ಡಂಬದ ನುಡಿಯ ನುಡಿದು ಭಾವ ಮರೆತೆಯೋ ಮರೆತು ನಿದ್ರೆಯೊಳಿಗೆಯೋ ಇಡಿಂಬ ಮನೋಹರ ಅಡಗಲಿ ನಿನ್ನ ಕುಹಕ ಕಂತಲ ತರಳಿರುವ ಬಿರುಡಿ ಕಣ್ಣೀರ ಕರೆಯದಿರುವಲ್ಲವೇ? ಎಣ್ಣಿ ಕಂಬನಿಗೆ ಬದಲಾಗಿ ಹಾಗೆ ಹೆಣ್ಣಿನ ಕಣ್ಣಲ್ಲಿ ಶತಸಹಸ್ರಾರು ಮಿಡಿ ಕಂಬನಿಯನ್ನೇ ತರಿಸುವೆ. ಕಾಲಕ್ಕೆ ಕುಲಸಮು ಕಾಲನೇ ಕೌರವನ ಬಲವಾಗಿ ನಿಲ್ಲಲಿ. ಕಾಲಕ್ಕೆ ಕುರು ಸಮುದ್ರವ ಸೆಳೆ ತರುವೆನಾ? ದೌರ್ಯೋಧನ ದುಶ್ಯಾಸನನೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನನ ಒಡಲ ಹೊಡೆಗೊಟ್ಟಿ ಓದಕ್ಕೆ ದುರ್ಯೋಧನನ ತಡೆಯ ಗಟ್ಟಿಸುವೆ. ಹೇ ನಿನ್ನ ಬಿಡುಮುಡಿಯ ಹೊಡೆದಿರು ನೀ ಬೆತೆಯ ಜನಕ ಮರ್ದನ ಭೀಮ ಏಳೆನ್ನ ಬಿಮದ ಬಲಶೌ ಬೆದೆಯ ಕುಲ ಹೇಳಿಗಳನ್ನು ತಲೆ ತಂದು ಬೆದಲೆಗಳನ್ನು ಕೊಚ್ಚಿ ಎಣಗಳನ್ನು ತಡಗಿ ಮೇಲಾಗ ಮುಗಿಸಿಕೊಳ್ಳ. ಬಲಶೌ ಬೆದೆಯ ಕುಲ ಹೇಳಿಗಳನ್ನು ತಲೆ ತಂದು ರಣಗಳನ್ನು ಕೊಚ್ಚಿ ಎಣಗಳನ್ನು ತಡಗಿ ರಣವಾಗ ಮುಗಿಸಿಕೊಳ್ಳ, ರಣದಾಗ ಮುಗಿಸಿಕೊಳ್ಳ. ಪಾಂಡವರ ರಸಿಯ ತುರುಬನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ತೀಳಿ, ಪಾಂಡವರ ರಸಿಯ ತುರುಬನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ತೀಳಿ ಗಂಡ ಎಲುಬಗಳ ತಂಡರಂತೆ ಒಳಚಂಡಿಗೌತಣ ಮಾಡಿಸುವೆ. ಗಂಡ ಎಲುಬಗಳ ತಂಡರಂತೆ ಒಳಚಂಡಿಗೌತಣ ಮಾಡಿಸುವೆ. ಹಾರ್ಮೋಡ ತನ್ಮಯ ಭೀಮನಗತೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಹಾರ್ಮೋಡದನ್ವಯ ಭೀಮನಗತೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ಗರ್ಭದಿಂದರನ ಕುರುವರನ ಕಾಲಗಳ ಬಿಡಿದು
ಗಿರಗಿರನೆ ಗಿರಗಿರನೆ ತಿರುಗಿಸಿರ ಪರಮಾತ್ಮ ಭೀಮ ಬಲಶೌ ಜಯ ಕುಲ ಗಾಡಿಗಳನ್ನು ಸೆಳೆ ತಂದೊರಳಗೆ ಅದು ಪಕ್ಷಿಯನಗಳನ್ನು ಕೆಳಗಿರಲು ಮುಗಿಸಿಕೊಳ್ಳುವೆ ಬಲಶೌ ಜಯ ಕುಲ ಗಾಡಿಗಳನ್ನು ಸೆಳೆ ತಂದೊರಳಗೆ ತಲೆಗಳನ್ನು ರಣದೋಹ ಮುಗಿಸಿಕೊಳ್ಳುವೆ ರಣದೋಹ ಮುಗಿಸಿಕೊಳ್ಳುವೆ ಪರಮಾತ್ಮ ಈ ಸಂಧಿಯನ್ನು ಜಾಗರಿಸಿ ಬಿಡು ಯೋಧವು ನಡೆದಾತಿರಲಿ ಭೀಮ ಭೀಮಸೇನ ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲು ಉಣಿಸಿ ಕನಿಕರಿಸಿದರೆ ವಿಷವೂ ಅಮೃತವಾಗುತ್ತದೆ. ಮರೆತಿದೆ ಏಕೆ? ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕೇಶವನ್ನು ತಂದು ನೋಡಿದ ಆ ಪಾಷಂಡಿಗಳೊಡನೆ ಸಂಧಿ ಪರಾಕ್ಷವಂ ಮೆಚ್ಚಿಸಿ ಪಡದನೆ ಪಾಶುಪತಾಸ್ತ್ರವಂ ಪರಾಕ್ಷವಂ ಮೆಚ್ಚಿಸಿ ಪಡದನೆ ಪಾಶುಪತಾಸ್ತ್ರವಂ ವಿಧ ವಿಧಾಸ್ತ್ರ ಪ್ರಯೋಗದಿಂದ ಗಳಿಸಿದನ ವಿಜಯನೆಂಬ ಬೆಸನ ಹರಿಗಳ ಹತಗೈಯಲ್ ಹರಿಗಳ ಹತಗೈಯಲ್ ಅಮಿತ ಸಹದಿಂದಿಗಂ ಹರಿ ಅನುಜರ ನೋಯಿಪುದು ತರವೆ ಧರ್ಮಜಗೆ ಕೃಷ್ಣ ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಉಳಿಯಬೇಕಾದರೆ ಆ ಚಕ್ರಾರ್ಕವಾಗಿ ಉಳಿಯಬೇಕಾದರೆ ಸಂಧಿಯನ್ನು ನಿರಾಕರಿಸಬೇಕು, ಇದು ನಡೆದೇ ತಿರಬೇಕು. ಅರ್ಜುನ ಅರ್ಜುನ ಧರ್ಮನಂದನ, ನಿನ್ನ ಸಹೋದರರು ಭಾತೃ ಎಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಮಾತಿಗೆ ತಲೆ ಬಾಗಿದರೆ ಅವರ ಅಂತರಂಗದ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿತಿರುವುದು. ಇಂಥ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡ್ರವೇ ಧರ್ಮನಂದನ? ಪರಮಾತ್ಮ ಧರ್ಮನಂದನ, ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಕೇಶವ ನಿನ್ನ ಆಶೀರ್ವಾದದ ಮಹಿಮೆಯಿಂದಲ್ಲವೇ ಜಗವಿಹುದು. ಅನುದಿನ ನಿಮ್ಮನು ಸ್ಮರಿಸುವ ನಮಗೆ ಅನುದಿನ ನಿಮ್ಮನು ಸ್ಮರಿಸುವ ನಮಗೆ ಈ ಪರಿಶೋಧನೆ ಕೈಯುವುದೇ. ಪರಮಾತ್ಮ ಈ ಪರಿಶೋಧನೆ ಕೈಯುವುದೇ. ಕರುನಾಡು ಕೃಪೆ ತೋರಿ ಕನಿಕರಿಸೋರೆ. ಕರುನಾಡು ಕೃಪೆ ತೋರಿ ಕನಿಕರಿಸೋರೆಯ ಆದರಿಸಿ ಪೊರೆಯೋ ದೀನರ ದೊರೆಯ ಆದರಿಸಿ ಪೊರೆಯೋ ದೀನರ ದೊರೆಯ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ. ಕಡು ಕಷ್ಟ ಪಡುತ್ತಿರುವ ಈ ದೀನರ ಕಸದಂತೆ ಕಡೆಗಣಿಸಿದ ಗೌರವ. ವನವಾಸದೊಳು ಕೃಷ್ಣ ಪ್ರಿಯರೇ ವನವಾಸದೊಳು ಬಳಲಿದ ಮನೋ
ಬಲಿದಾನ ಮನೋ ನೆರಳಿಸಿದರು ಕೌರವರು. ನೆರಳಿಸಿದರು ಕೌರವರು. ಅನುಜರಳು ಅನ್ಯಾಯ ಸರಿಯೇರುವರೆಯ. ಅನುಜರಳು ಅನ್ಯಾಯ ಸರಿಯೇರುವರೆಯ. ಆದರಿಸಿ ಪೊರೆಯೋ ದೀನರ ದೊರೆಯೇ. ಆದರಿಸಿ ಪೊರೆಯೋ ದೀನರ ದೊರೆಯೇ. ಕೃಷ್ಣ ಪರಮಾತ್ಮ, ಧನ್ವಂತನ ನನ್ನ ಬುದ್ಧಿಗೆ ಮಂಕು ಕವಿದಿದೆ. ನನ್ನ ಸಮರ್ಥ ವಿಚಾರವನ್ನು ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದಂತೆ ಮಾಡು ಮುಕುಂದ. ಧನ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನನ ಸೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ನೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲವೇ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿ ನಾಳಿನ ಕುರುಸಬೇಕು. ತಮ್ಮ ಚಿತ್ತ ಪರಮಾತ್ಮ. ಸಹೋದರಿ, ಅಣ್ಣ, ಚಿಂತಿಸಬೇಡ. ಅಂದು ತುಂಬಿದ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡಿರುವೆ. ಈಗ ಬಿಚ್ಚಿರುವ ಈ ನನ್ನ ಮುಡಿಯನ್ನು ಕಟ್ಟಿಸುವ ಭಾರವು ಕೂಡ ನಿನ್ನನ್ನೇ ಕೂಡಿರುವುದು ಅಣ್ಣ. ಸಹೋದರಿ, ಚಿಂತೆ ಪಡದಿರು ನೀ. ಕಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು ಕುಲ ಪಡಲಕ್ಕೆ ಮೃದು ಹೃದಯಳನೆ. ವ್ಯಾಕುಲ ಪಡಲಕ್ಕೆ ಮೃದು ಹೃದಯಳನೆ. ಮರೆವನೆ ನಾನು ಪುರವೈರಿ. ಮರೆವನೆ ಮನು ಪುರವೈರಿ. ನೀನ ಸುನಾಗುತ್ತೀರೆ ಎನ್ನ ಮನಗೆ ಶಾಂತಿ. ನೀನ ಸುನಾಗುತ್ತೀರೆ ಎನ್ನ ಮನಗೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ಸಹೋದರಿ, ನಿಮ್ಮ ಏಳಿಗೆಗಾಗಿಯೇ ಮರೆತಿಗೆ ವಿಶ್ರಾಂತಿ. ಹೃದಯ ನಿಮಗಿಂದು ಒದಗಿ ಬಂದಿಗುದು ಚಿಂತೆ ಪಡದೆ ನಿಶ್ಚಿಂತೆಯಂತೆ. ವಿಜಯ ನಿಮಗೆಂದು ಒದಗಿ ಬಂದಿಹುದು ಚಿಂತೆ ಪಡದೆ ನಿಶ್ಚಿಂತೆಯಂದಿರು. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಪಡದಿರು ಸಹೋದರಿ. ಮದಿಸಿದ ಕೌರವನ ಮೂಲವ ಸಂಬರಿಸಿ. ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ತಂಗಿ ಮದಿಸಿದ ಕೌರವನ ಮೂಲವ ಸಂಬರಿಸಿ. ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ಸರ್ಪ ಲಾಂಛನನ ದರ್ಪವ ಮುರಿದು ಕಪಿಧ್ವಜ ದಿಗ್ಗಜಯದಿ ಮೆರೆಸುವೆ. ಸರ್ಪಲಾಂಛನನ ದರ್ಪವ ಮುರಿದು ಕಪಿಧ್ವಜ ದಿಗ್ಗಜಯದಿ ಮೆರೆಸಿ. ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ.
ಪಡದಿರು ಸದೆಯಳ ಚಿಂತೆ ಮನದಳು ಚಿಂತೆ ಪಡದಿರು ನೀ. ಸಹೋದರಿ, ನಾನು ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗಿ ಆತನ ಕೋಪವನ್ನು ಸರ್ವ ಪ್ರಕಾರದಿಂದ ಕೆರಳಿಸಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನೇ ರೂಪಿಸಿಕೊಂಡು ಬರುವೆನು. ಆದರೆ ನಿನ್ನ ಪತಿಗಳಾದ ಭೀಮರ್ಜುನ ಕೋಪವನ್ನು ಕೆರಳಿಸುವ ಭಾರ ನಿನ್ನದು. ಹಾಗೆ ಆಗಲಿ, ನಡೆಯಲ್ಲ.